ಮೋದಿ ಗ್ಯಾರಂಟಿ ವರ್ಸಸ್ ಸಿದ್ದರಾಮಯ್ಯ ಗ್ಯಾರಂಟಿ ಅಂತೇಳಿ ಪ್ರಚಾರ ಆಗ್ತಾ ಇದೆ. ಅವರು ಅಧಿಕಾರಕ್ಕೆ ಬಂದ ಮೊದಲನೇ ದಿವಸನೇ ಅವ್ರು ಏನು 5 ಗ್ಯಾರಂಟಿಗಳು ಕೊಡ್ರ, ಅದು 5 ಗ್ಯಾರಂಟಿನೂ ಕೂಡ ಅವರು ಸಿಗ್ನೇಚರ್ ಮಾಡಿ 5 ಗ್ಯಾರಂಟಿ ಕೂಡ ಇವತ್ತು ಎಲ್ಲರ ಮನೆಗೆ ಬಂದಿದೆ. ಬಂದಿರೋದು ನಾವು ಕೂಡ ಹೋಗಿ ಮನೆಯಲ್ಲಿ ಚೆಕ್ ಮಾಡಿದಾಗ ಒಬ್ಬರಿಗೆ ಇಬ್ಬರಿಗೆ ಬರ್ದಿರ ಇರ್ಬೋದು. ಅವ್ರು ಅಪ್ಲೈ ಮಾಡೋರೆ ಒಂದೇ ಸತಿ 4 ತಿಂಗಳು ಸೇರಿಸಿ ಒಂದೇ ಸತಿ ಕೂಡ 8,000 ಬಂದಿರೋದು ಕೂಡ ನಾವು ಕಣ್ಮುಂದೆ ನಾವು ನೋಡಿದೀವಿ. ಅವ್ರು ಬಂದು ನಮ್ಮ ಹತ್ರ ಮಾತಾಡಿದ್ರು ಹೇಳಿದ್ದಾರೆ ನಮ್ಮ ಹತ್ರ ಈ ಥರ 4 ತಿಂಗಳು ಬಂದಿಲ್ಲ, ಒಂದೇ ಸತಿ ನಮ್ಗೆ ಅಕೌಂಟ್ಗೆ 8,000 ಬಂತು, ಕರೆಂಟ್ ಬಿಲ್ 200 ಯೂನಿಟ್ ಕರೆಂಟ್ ಬಿಲ್ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ ನಮಗೆ. ಒಂದು 5 ಗ್ಯಾರಂಟಿಯಿಂದ ಕೂಡ ಜನಗಳು ಓಟ್ ಹಾಕುವಂತ ಒಂದು ನಂಬಿಕೆ ಇದೆ, ನಮ್ಮ ಕಾಂಗ್ರೆಸ್ ಪರ ಗೆಲ್ಲುತ್ತೆ ಅಂತ ನಮ್ಮ ಉದ್ದೇಶ ಇದೆ ಸರ್. ಈಗ ಒಂದು 7 ವರ್ಷದಿಂದ ಹಿಂಗಿದೆ ಸರ್, ಬಟ್ ಮೊದಲು ಚೆನ್ನಾಗಿದೆ ಸರ್, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನಿಸುತ್ತೆ. ಈಗ ರಾಜಾಜಿನಗರಕ್ಕೆ ಏನಾಗಬೇಕು, ಓಟ ಚುನಾವಣೆ ಹತ್ರ ಬರ್ತಾ ಇದೆ, ಯಾರು ಗೆಲ್ಬಹುದು ಅಂತೀರಿ? ಬಟ್ ಈ ಭಾಗದಲ್ಲಿರುವಂತಹ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. ಮಾತಾಡ್ತಿಲ್ಲ ಯಾರು, ಅನ್ಫಾರ್ಚುನೇಟ್ಲಿ. ಎರಡು ರೀತಿ ಇದೆ ನೀರಿಂದು. ನಮ್ಮ ರಾಜಾಜಿನಗರ ಭಾಗದಲ್ಲಿ ಅಥವಾ ಬೆಂಗಳೂರು ಸೆಂಟ್ರಲ್ನಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಆಗಿರೋದು ನೀರಿಂದು. ಎರಡು ರೀತಿ ನೀರಿಂದು ಅಂದ್ರೆ, ಒಂದು ಕುಡಿಯೋ ನೀರು ಅಂತರ್ಜಲದ ತುಂಬಾ ಸಮಸ್ಯೆ ಇದೆ, ಮತ್ತೊಂದು ವೈರುಧ್ಯ ಅಂತಂದ್ರೆ ಮಳೆ ಬಂದಾಗ ತುಂಬಾ ಸಮಸ್ಯೆ ಆಗುತ್ತೆ, ಅತಿವೃಷ್ಟಿ ಆಗುತ್ತೆ ಈ ಭಾಗದಲ್ಲಿ. ಇದಕ್ಕೆ ಬಹುಶಃ ಶಾಶ್ವತ ಪರಿಹಾರ ಹುಡುಕ್ಬೇಕು. ಬಹಳ ಬಹಳ ದೊಡ್ಡ ಯೋಜನೆ ಏನಾದರೂ ಅಂತ ತಗೊಂಡು ಶಾಶ್ವತ ಪರಿಹಾರ ಹುಡುಕ್ಬೇಕು. ಈಗ ಪಿ ಸಿ ಮೋಹನ್ ಅವರು 2-3 ಸರಿ ಆಯ್ತು ಅವ್ರಿಗೆ ಗೆದ್ದಿದ್ದಾರೆ, ನಾವು ಅವ್ರನ್ನ ನೋಡಿದೀವಿ. ಅಧಿಕಾರ ಅವ್ರಿಗೆ ಇದೆಯಾ, ಅವ್ರು ಏನೂ ಮಾಡೋದಿಲ್ಲ ಅನ್ನೋದೇ ಸಮಸ್ಯೆ. ಈ ಸರಿ ಬದಲಾವಣೆ ಬೇಕು. ಕಾಂಗ್ರೆಸ್ ಸರ್ಕಾರ ಬಂದು ನಾವು ಯೋಜನೆಗಳನ್ನೆಲ್ಲ ತಂದು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಸರಿ ಒಂದು ಸಣ್ಣ ಬದಲ ಮನ್ಸೂರ್ ಅಲ್ಲಿ ಖಾನ್ ಅಂತ ಒಬ್ಬ ವ್ಯಕ್ತಿಗೆ ಖಂಡಿತ ಇದೆ. ಎಜುಕೇಷನಿಸ್ಟ್ ಅವರು, ನಾವು ಅವ್ರನ್ನ ನೋಡಿದೀವಿ, ಮಾತಾಡೋದನ್ನೆಲ್ಲ ನೋಡಿದೀವಿ, ಟಿವಿಲಿ ನೋಡಿದೀವಿ. ಸೊ ಎಜುಕೇಷನಿಸ್ಟ್ ಅವರು ಬುದ್ಧಿವಂತರಿದ್ದಾರೆ. ಸೊ ಪಿ ಸಿ ಮೋಹನ್ ಕಿಂತ ಖಂಡಿತ ಬೆಟರ್ ಆಗಿರೋಕ್ ಸಾಧ್ಯ ಅಂತ ನಾನು ನಂಬಿದ್ದೀನಿ ಇದನ್ನ. ಮನ್ಸೂರ್ ಅಲಿ ಖಾನ್ ಸೆಂಟ್ರಲ್ ಟಿಕೆಟ್ ಕೊಡ್ತಿದ್ದಾರೆ, ಪ್ರಶ್ನೆ ಯಾರು ಮನ್ಸೂರ್ ಅಲಿ ಖಾನ್ ಯಾರು ಅಂತ? ಮನ್ಸೂರ್ ಅಲಿ ಖಾನ್ ಯಾರು ಅಂದ್ರೆ ಒಂದು ಎಜುಕೇಷನಿಸ್ಟ್ ಸರ್. ಅವ್ರ ಸ್ಕೂಲ್ಗಳಿದೆ, ತುಂಬಾ ಎಲ್ಲ ಮಕ್ಕಳಿಗೆ, ಬಡ ಮಕ್ಕಳಿಗೆಲ್ಲ ಒಂದು ಎಜುಕೇಷನ್ ಕೊಡ್ತಾರೆ, ಸಂಸ್ಥೆಗಳು ನಡೆಸ್ತಾರೆ, ತುಂಬಾ ಹೆಲ್ಪ್ ಮಾಡ್ಕೊಂಡ್ ಬರ್ತಾರೆ ಅವರು. ಅವರು ಮನ್ಸೂರ್ ಅಲಿ ಖಾನ್ ಯಾರು ಯಾರು ಗೊತ್ತಿಲ್ಲ ಅಂತವ್ರೆ, ಗೊತ್ತಿರೋರ್ಗೆ ಎಲ್ಲರೂ ಗೊತ್ತಿದೆ ಸರ್ ಮನ್ಸೂರ್ ಅಲಿ ಖಾನ್ ಯಾರು ಅಂತ, ಎಷ್ಟು ವರ್ಕ್ ಮಾಡೋರೆ, ಸಮಾಜಕ್ಕೆ ಎಷ್ಟು ಕೊಡುಗೆ ಇದೆ, ಮೈನಾರಿಟಿ ಸಮಾಜಕ್ಕೆ ಎಷ್ಟು ಕೊಡುಗೆ ಕೊಟ್ಟವ್ರಂತೆ ಎಲ್ಲ ಗೊತ್ತಿರೋರು ಗೊತ್ತಿದೆ ಸರ್. ಪಿ ಸಿ ಮೋಹನ್ ಸತತ 3 ಬಾರಿ ಬಂದವರೆ, 4ನೇ ಬಾರಿ ಟಿಕೆಟ್ ಕೊಟ್ಟವರೆ. ನೀರಿನ ಸಮಸ್ಯೆ ಇದೆ ಈ ಭಾಗದಲ್ಲಿ, ನೀರಿನ ಸಮಸ್ಯೆ ಇದೆ ಈ ಕಡೆ ಭಾಗ ಬಂದ್ರೆ, ಮಳೆ ಬಂದ್ರೆ ಇಲ್ಲಿ ತನಕ ನೀರು ಬರುತ್ತೆ, ಇಲ್ಲಿ ತನಕ ನೀರು ಬರುತ್ತೆ. ಒಂದ್ಸಲನು ಬಂದಿಲ್ಲ, ಮಾತಾಡಿಲ್ಲ, ವಿಚಾರಿಸಿಲ್ಲ. ಜನರಿಗೆ ಒಬ್ಬ ನಾಯಕ ಬೇಕು. ಯಾವ ತರ ನಾಯಕ ಬಂದ್ರೆ, ಬಂದಿ ಮಾತಾಡ್ಬೇಕು, ವಿಚಾರಿಸ್ಬೇಕು, ಕಷ್ಟಗಳೇನು ಸುಖಗಳೇನು ಅಂತ ಮಾತಾಡ್ಬೇಕು. ಲೋಕಸಭಾ ಚುನಾವಣೆ ಆಗ್ತಾ ಇದೆ ಸೆಂಟ್ರಲ್ದು, ಯಾರು ಗೆಲ್ಬಹುದು ಅಂತ ನಿಮ್ಗೆ? ಯಾರು ಗೆಲ್ಬಹುದು ಅಂದ್ರೆ, ಈಗ ಜನಪರವಾಗಿ ಕಾಂಗ್ರೆಸ್ ಇದೆ, ಯಾಕಂದ್ರೆ ಸುಮಾರು ಗ್ಯಾರಂಟಿಗಳನ್ನ ಕೊಟ್ಟು ಜನರಿಗೆಲ್ಲ ಒಂದು ಒಳ್ಳೇದು ಮಾಡ್ತಾ ಇದ್ದಾರೆ, ಅದರಿಂದ ಕಾಂಗ್ರೆಸ್ ಗೆಲ್ಲುತ್ತೆ. ಅದರಿಂದ ಮನ್ಸೂರ್ ಅಲಿ ಖಾನ್ ಒಳ್ಳೆ ಒಂದು ಎಜುಕೇಟೆಡ್, ಮುಖ್ಯವಾಗಿ ಎಜುಕೇಟೆಡ್ ಬೇಕಾಗಿದೆ ನಮ್ಮ ಸೆಂಟ್ರಲ್ ಕಾನ್ಸ್ಟಿಟ್ಯೂಷನ್ಗೆ, ಎಜುಕೇಟೆಡ್ ಬೇಕಾಗಿದೆ. ವಿದ್ಯಾವಂತನ ಕೊಟ್ಟರೆ ಅಟ್ಲೀಸ್ಟ್, ಯಾಕಂದ್ರೆ ತುಂಬ ನೀರಿನ ಸಮಸ್ಯೆ. ನಮ್ಮ ರೋಡ್ಗಳನ್ನೆಲ್ಲ ನೋಡ್ತಾ ಇರೋ ನಿಮ್ಗೆ ಗೊತ್ತಾಗುತ್ತೆ, ನೀರಂತೂ ಇಲ್ಲವೇ ಇಲ್ಲ, ಅಂತರ್ಜಲ ಇಲ್ಲ ಅಂತಾರೆ. ಮತ್ತು ಕಾವೇರಿ ಮತ್ತು ಕುಡಿಯೋ ನೀರಿಗಂತೂ ತುಂಬ ಪರದಾಡ್ತಾ ಇದ್ದಾರೆ, ಮಳೆ ಬಂದಾಗ ಗೊತ್ತಾಗುತ್ತೆ ಅದ್ರ ಪರಿಸ್ಥಿತಿಗಳು. ಅದರಿಂದ ಏನಂದ್ರೆ, ಪಿ ಸಿ ಮೋಹನ್ ಬೇಕಾಗಿಲ್ಲ ನಮಗೆ.